ಈ ಸೀಸನ್ ಏನಾದ್ರು ನೋಡ್ತಾ ಇದ್ದೀರಾ, ನಿಮ್ಮ ಪ್ರಕಾರ ಯಾರು ಮುಂಚೆನೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಟಾಪ್ ಫೈನಲಿಸ್ಟ್? ಈಗ ಇನ್ನು ಆಟ ಆರಂಭ ಆಗಿದೆ. ನಿಮ್ಮ ಇಷ್ಟ ಸ್ಪರ್ಧಿ ಯಾರು? ನನಗೆ ತುಂಬ ಸ್ನೇಹಿತರಿದ್ದಾರೆ. ಧರ್ಮ ನನಗೆ ತುಂಬ ಆತ್ಮೀಯ ಗೆಳೆಯ, ಅನುಷಾ ನನ್ನ ಆತ್ಮೀಯ ಗೆಳತಿ, ಆಮೇಲೆ ಈ ಎಲಾಕುನಿ ಸಿನಿಮಾದಲ್ಲಿ ನನ್ನ ಜೊತೆ ಅಭಿನಯಿಸಿದ ಅಂಬಸ್ ಅವರು ನನ್ನ ವೈಫ್ ಆಗಿ ಅಭಿನಯಿಸಿದ್ದಾರೆ. ಅವರು ಶ್ರೀಸುರ್ದು ನನ್ನ ಗುಡ್ ಫ್ರೆಂಡ್. ತುಂಬ ಜನ ಇದ್ದಾರೆ, ನನಗೆ ತುಂಬ ಕ್ಲೋಸೆಸ್ಟ್ ಫ್ರೆಂಡ್ಸ್ಗಳೆಲ್ಲ ಜಾಸ್ತಿ ಇದ್ದಾರೆ. ಯಾವುದು ಕೂಡ ನಮ್ಮ ಗೆಳೆಯರೇ ಗೆಲ್ಲಬೇಕು ಅಂತ ಆಸೆ ಇದೆ. ಬಟ್ ಎಲ್ಲೋ ಗೊತ್ತಿಲ್ಲದಂಗೆ ಗೊತ್ತಿಲ್ಲದಂಗೆ ಲಾಯರ್ ಜಗದೀಶ್ ಅವರು ಎಲ್ಲ ಬಾಲಿಂಗ್ ಸಿಕ್ಸ್ ಹೊಡಿತಾ ಇದ್ದಾರೆ, ವೈಡ್ ಬಾಲ್ಗೆ ಹೊಡಿತಾ ಇದ್ದಾರೆ, ನೋ ಬಾಲ್ಗೆ ಹೊಡಿತಾ ಇದ್ದಾರೆ, ಇಲ್ಲಿ ಬ್ಯಾಟಿಂಗ್ ಮಾಡೋ ಜಾಗದಲ್ಲಿ ಹೊಡಿತಾ ಇದ್ದಾರೆ, ಬಾಲಿಂಗ್ ಮಾಡೋ ಜಾಗದಲ್ಲಿ ಹೊಡಿತಾ ಇದ್ದಾರೆ, ಎಲ್ಲರೂ ಹೊಡಿತಾ ಇದ್ದಾರೆ. ನೋಡೋಣ ಏನಾಗುತ್ತೆ. ಇದು ಒಂಥರ ಬಿಗ್ ಬಾಸ್ ಅನ್ನೋದು ಮೊಲ ಮತ್ತು ಆಮೆಯ ಕತೆ. ಫಾಸ್ಟ್ ಆಗಿದ್ದವನು ಲೇಟ್ ಆಗ್ತಾರೆ, ಲೇಟ್ ಆಗಿದ್ದವನು ಫಾಸ್ಟ್ ಆಗ್ತಾರೆ. ಹೇಳೋದಕ್ಕೆ ಆಗೋದು ಒಂದಿನ ಸಾಕು, ಒಂದು ಕ್ಷಣ ಸಾಕು, ಏನು ಬೇಕಾರಾಗುತ್ತೆ, ಅದು ಬಿಗ್ ಬಾಸ್. ಸರ್, ನೆಕ್ಸ್ಟ್ ಏನು ಚಾನ್ಸ್ ಸಿಕ್ಕರೆ ಮತ್ತೆ ಹೋಗ್ತೀರಾ? ಮತ್ತೆ ಬಿಗ್ ಬಾಸ್ ಮನೆಯಿಂದ ಹೊರಬಂದಂಥ ನಂತರದಲ್ಲಿ ನಿಮಗೆ ಸಿಕ್ಕಂಥ ಅಂದರೆ ಜನಮನ್ನಣೆ ಎಷ್ಟು ಇತ್ತು ಅಂತ ಆ ವಿಚಾರದಲ್ಲಿ? ಸರ್, ನನಗೆ ಶಾರ್ಟ್ ಸ್ಪ್ಯಾನ್ ನನಗಿದ್ದು 21 ದಿವಸಗಳು ಸಿಕ್ಕಿದ್ದು. ಭಾಳ ಸಖತ್ ಒಳ್ಳೆಯ ಸೀಸನ್ ಅದು, ಸೀಸನ್ 3. ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು, ನಮ್ಮ ಅಯ್ಯಪ್ಪ, ನಮ್ಮ ಪೂಜಾ ಗಾಂಧಿಯವರು, ಮಾಸ್ಟರ್ ಆನಂದ್ ಅವರು, ಶ್ರುತಿ ಮೇಡಮ್ ಅವರು, ಚಂದನ್ ಇವರೆಲ್ಲ ಇದ್ದಂಥ ಸೀಸನಲ್ಲಿ ನಾನಿದ್ದೇನೆ. ಹುಚ್ಚಾ ವೆಂಕಟ್ ಅವರು ಅವತ್ತು ಇದು ಸೇಮ್ ನಾನು ಏನು ಹೇಳಿದೆ, ಆವೇಂಬಳದ ಆಟ ಅಂತ ಹೇಳಿದೆ. ನೀವು ಡೋಂಟ್ ಕಂಪೇರ್, ನಾನು ಜಗದೀಶ್ ಅವರ ಫ್ರೆಂಡ್ಸ್ ಎಲ್ಲ ಅವರ ಅಭಿಮಾನಿಗಳನ್ನು ನಾನು ಬೈಯೋಕೆ ಹೋಗಬೇಡಿ. ಹುಚ್ಚಾ ವೆಂಕಟಿಗೆ ಅವ್ರು ಕಂಪೇರ್ ಮಾಡಿಲ್ಲ. ಹುಚ್ಚಾ ವೆಂಕಟ್ ಪರವಾಗಿಲ್ಲ, ಒಳ್ಳೆ ಆರ್ಟಿಸ್ಟ್ ಅವರು, ತುಂಬ ಒಳ್ಳೆ ಕಲಾವಿದರು. ನಮ್ಮ ಚಿತ್ರರಂಗದವರು ಲಾಯರ್ ಜಗದೀಶ್ ಅವರು ಇಸ್ ಫಾರಿನರ್, ನಮ್ಮ ಚಿತ್ರರಂಗಕ್ಕೆ ಫಾರಿನ್ ಅವರು ಇಸ್ ಫ್ರಮ್ ಲಾಯರ್ ಆಗಿದ್ದರು ಅಂತೆ. ಆಮೇಲೆ ತುಂಬ ಯೂಟ್ಯೂಬಲ್ಲಿ ಅವರ ಸದ್ದುಗಳು ಭಾಳ ಚೆನ್ನಾಗಿತ್ತು, ಅವರ ಮಾತಿನ ಶೈಲಿ, ಒಂಥರ ವಿಚಿತ್ರವಾದಂಥ ಮ್ಯಾನರಿಸಮ್ ಎಲ್ಲವೂ ಕೂಡ ಇತ್ತು. ಇಲ್ಲಿ ಜನ ಅವ್ರನ್ನ ಟ್ರಾಲ್ ಮಾಡ್ತಾಯಿದ್ರು, ಅಲ್ಲಿ ಜನ ಇಷ್ಟಪಟ್ಟಿದ್ದಾರೆ, ನಾನು ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಪ್ರೇಕ್ಷಕಕ್ಕೆ ನನಗೆ ಇಷ್ಟ. ಇದೇ ವೇಗ ನಾಗಾಲೋಟದಲ್ಲಿ ಮುಂದುವರೆದ್ರೆ ಚಾನ್ಸಸ್ ಆರ್ ದರ್. ಬಟ್ ಬಿಗ್ ಬಾಸ್ ಮನಸ್ಸಿನ ಆಟ ಸರ್, ಇಟ್ಸ್ ಅ ಮೈಂಡ್ ಗೇಮ್. ಅಷ್ಟು ಸುಲಭವಾಗಿ ಯಾರು ಬಿಟ್ಕೊಡೋದ್ರೆ ತುಂಬ ಸಾಕಷ್ಟು ತಾಳ್ಮೆ ಇದ್ದಂಥವ್ರು ಬುದ್ಧಿ ಅಂತವ್ರು ಇದ್ದಾರೆ. ಆಗುತ್ತೆ, ಬರಲಿ, ಎಂಟರ್ಟೈನ್ಮೆಂಟ್ ಇದೆ ಸರ್, ನಿರಂತರ ನಡೀತಾ ಇರಲಿ. ನಾವು ಖುಷಿಯಾಗಿರ್ಬೇಕು ಸರ್, ನಮ್ಮ ಎದುರಿಸೋರು ಜನ ಜಾಸ್ತಿ ಇದ್ದಾರೆ. ಆ ಕಡೆ ಅದು ಇನ್ನೊಂದು ಸಮಸ್ಯೆ, ಇನ್ನೊಂದು ಸಲ ಮಳೆ, ಗುಡುಗು, ಕರೆಂಟ್ ಬಿಲ್ ಜಾಸ್ತಿ, ಗ್ಯಾಸ್ ಬಿಲ್ ಜಾಸ್ತಿ, ಎಲ್ಲ ಭಯಗಳೇ ಜಾಸ್ತಿ ಆಗಿದೆ. ಅದರಲ್ಲಿ ಮನೋರಂಜನೆ ಖುಷಿ ಖುಷಿಯಾಗಿ ಮಲಗುವಂಥ ಟೈಮ್ ಬೇಕು ನಮಗೆ. ನನಗೆ ಅವನು ಆ ಹುಡುಗ ಯೂಟ್ಯೂಬರ್ ಹುಡುಗ ಧನು, ಅವನು ಸರ್ಪ್ರೈಸ್ ಪ್ಯಾಕೇಜ್ ನಮಗೆ, ಅದು ವೆರಿ ವೆರಿ ಸರ್ಪ್ರೈಸ್ ಪ್ಯಾಕೇಜ್. ತುಂಬ ಅದ್ಭುತವಾಗಿ ನಗಿಸ್ತಾ ಇದ್ದಾರೆ ಮನೆಯಲ್ಲಿ. ಈಗಲೇ ಸೀಸನ್ 11 ಸೆಕೆಂಡ್ ವಾರದಲ್ಲಿ ಮನೇಲಿ ಗಲಾಟೆಗಳು ಹೊತ್ಕೊಂಡಿದೆ, ಅವ್ರು ಒಳ್ಳೆಯವರು, ಇವ್ರು ಒಳ್ಳೆಯವರು, ಇವರು ಒಳ್ಳೆಯವರು, ಇವ್ರು ಗೆಲ್ತಾರೆ ಅನ್ನೋದು ಸ್ಟಾರ್ಟ್ ಆಗಿದೆ. ಯೂಶ್ವಲಿ ಸೀಸನ್ 4-5 ವೀಕ್ ಆದಮೇಲೆ ಸ್ಟಾರ್ಟ್ ಆಗ್ತಾ ಇತ್ತು, ಆ ಹೀಟ್ ಈಗಲೇ ಸ್ಟಾರ್ಟ್ ಆಗಿದೆ. ಅದು ದೊಡ್ಡದು ಟಿ ಆರ್ ಪಿ ಸಿಕ್ಕಿದೆ ಇದಕ್ಕೋಸ್ಕರ. ಗುಡ್, ಎಲ್ಲರೂ ಬಿಗ್ ಬಾಸ್ ನೋಡಲಿ, ಟೈಮ್ ಬಿಡುವು ಮಾಡಿಕೊಂಡು ನಮ್ಮ ಸಿನಿಮಾಗಳು ಬಂದು ನೋಡಲಿ ಅಂತ ನನ್ನ ಆಸೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ನೀವು ಹೇಳಿದಂಗೆ ಸುಗಂಧ ರಾಜ ಸುಗಂಧ ಸುವಾಸನೆ ಬಿರಲಿ, ಒಳ್ಳೆದಾಗಲಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಎಸ್ ಸರ್, ಇಷ್ಟು ಮಿತ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಲೊಕೇಶನ್ ಫಸ್ಟ್ ಬೆಂಗಳೂರು.